ಎನ್ನೊಡೆಯನ ಬೇಡುವೆ ಹಾಡಿದೊಡೆ ಎನ್ನೊಡೆಯನ ಹಾಡುವೆ ಬೇಡಿದೊಡೆ ಎನ್ನೊಡೆಯನ ಬೇಡುವೆ ಹಾಡಿದೊಡೆ ಎನ್ನೊಡೆಯನ ಹಾಡುವೆ ಬೇಡಿದೊಡೆ ಎನ್ನೊಡೆಯನ ಬೇಡುವೆ ಸಕಲರನ್ನು ಕಾಪಾಡುವ ಈ ನನ್ನ ತವರ ಮನೆಯೂ ಸಹ ಕಾಪಾಡು ದೇವ ಕಾಪಾಡು. ಏಕೆಂದರೆ ಹುಟ್ಟಿದಾಗ್ಲೇ ಹೆತ್ತ ತಂದೆ ತಾಯಿಯನ್ನು ಕಳೆದುಕೊಂಡು ತಪ್ಪಲಿಯಾಗಿ ಬಾಳಿದೆವು ನಾನು ಮತ್ತು ನನ್ನ ಅಣ್ಣ ಒಪ್ಪತ್ತಿನ ಕಂಚಿಗಾಗಿ ಶ್ರೀಮಂತರ ಮನೆಯಲ್ಲಿ ದುಡಿಯುತ್ತಿದ್ದಾನೆ. ಆದರೆ ನನ್ನನ್ನು ಮಾತ್ರ ಸಂತೋಷದಿಂದ ಸಾಕುತ್ತಿದ್ದಾನೆ. ನನ್ನ ಅಣ್ಣನಿಗೆ ಅದ್ಯಾವ ಕಷ್ಟ ಬರದಂತೆ ಕಾಪಾಡು ದೇವ ಕಾಪಾಡು. ಪೂಜೆ ಮುಗಿಯುತ್ತೇನಮ್ಮ? ಬಾರಣ್ಣ, ಪೂಜೆ ಮುಗಿಯುತ್ತೆ ಬಾರಣ್ಣ. ಆ ವೆಂಕಟೇಶ್ವರಲ್ಲಿ ನಮಸ್ಕರಿಸಿ ಬರಣ್ಣ. ಜ್ಯೋತಿ, ದಿನದ 24 ಗಂಟೆ ಕಾಲ ಆಂಜನೇಯನ ಸನ್ನಿಧಿಯಲ್ಲಿ ಕಾಲ ಕಳೆಯುತ್ತಿರ್ತಿಲ್ಲಮ್ಮ. ಆಂಜನೇಯನಲ್ಲಿ ಏನೆಂದು ಬೇಡಿಕೊಂಡೇ ಮತ್ತಲ್ಲಿ? ಅಣ್ಣ, ಈ ನಮ್ಮ ಸಂಸಾರ ಎಂದಿಗೂ ಸುಖವಾಗಿರ್ಲಿ ಅಂತ ಬೇಡ್ಕೊಂಡೆ. ಅಂದ ಹಾಗೆ ಯಾಕಣ್ಣ, ಯಾಕೆ ನಿನ್ನ ಕಣ್ಣಲ್ಲಿ ನೀರು ಕಣ್ಣ, ಏನಾಯ್ತು?
ದಾರಿಯಲ್ಲಿ ಬರುವಾಗ ಬಿರುಗಾಳಿ ಬಂತಮ್ಮ. ಆ ಬಿರುಗಾಳಿಗೆ ಕಲ್ಲು ಧೂಳು ಬಿತ್ತು. ಆ ಕಲ್ಲು ಕಣ್ಣಿಗೆ ತಾಕಿ ಕಣ್ಣೀರು ಬಂತಮ್ಮ. ಅಣ್ಣ, ಯಾಕಣ್ಣ, ಯಾಕೆ ಈ ನಿನ್ನ ತಂಗಿ ಎದುರು ನೀನು ಸುಳ್ಳು ಹೇಳ್ತಾ ಇದೀಯ ಅಣ್ಣ? ಅಣ್ಣ, ನಾವು ಒಂದೇ ಬಳ್ಳಿಯಲ್ಲಿ ಹುಟ್ಟಿದ ಎರಡು ಹೂಗಳಿದ್ದಂತೆ. ಅಂದ ಮೇಲೆ ನನ್ನೆದುರಿಗೆ ಯಾಕಣ್ಣ ಸುಳ್ಳು ಹೇಳ್ತಾ ಇದೀಯ? ಅದೇನಂತ ನಿಜ ಹೇಳಣ್ಣ. ಏನು ಹೇಳಲ್ಲಮ್ಮ, ಇಂದು ನಮ್ಮ ಹೊಲ ಗದ್ದೆಗಳು ಆಸ್ತಿಗಳು ಎಲ್ಲವೂ ಕಳೆದು ಹೋದ ದಿನವಮ್ಮ ಎಂದು. ನಮ್ಮ ಎತ್ತ ತಂದೆ ತಾಯಿಗಳು ತೀರಿಕೊಂಡು ಹೋದ ದಿನವಮ್ಮ ಎಂದು. ನೀನು ಹೆಸರಿಗೆ ಮಾತ್ರ ಮುದ್ದಿನ ತಂಗಿ ಅಂತ ಹೇಳ್ತೀಯ, ಆದ್ರೆ ನೀನು ಕುಡಿದು ಬಿಟ್ಟ ಎದೆ ಹಾಲನ್ನು ಕುಡಿದವಳು ನಾನು. ಅಂದ ಮೇಲೆ ಈ ನಿನ್ನ ತಂಗಿ ಹೊರಗಿನವಳಾಗಿ ಕಾಣಿಸುವಳೆ. ಹೇಳಣ್ಣ, ಹೇಳು. ನಾನು ಕುಡ್ದ ಎದೆ ಹಾಲು ಕುಡ್ದ ನೀನು, ನಿನ್ನೆದುರು ನಾನು ಸುಳ್ಳು ಹೇಳಬೇಕೇನಮ್ಮ? ನನಗೆ ಎಂತ ಕಷ್ಟ ನೋವು ಏನು ಬಂದರೂ ನನ್ನಲ್ಲೇ ಹಂಚಿಕೊಳ್ಳಲು ನಾನು ಸುಮ್ಮನಿರುವೆ. ಎಷ್ಟೇ ಆದರೆ ನೀನು ನನ್ನ ಮುದ್ದಿನ ತಂಗಿದ್ದಾನೆ. ನಿನ್ನ ಮುಖವೇ ಹಿಡಿದಿದೆ, ನನ್ನಿಂದ ಏನೋ ಮರಮಾಚುತ್ತಿರುವೆ ಅಂತ. ಅದೇನಂತ ಹೇಳಣ್ಣ, ಹೇಳಣ್ಣ. ನಾನು ಹಣದಲ್ಲಿ ಶ್ರೀಮಂತನಾಗಿರುವುದು, ಆದರೆ ಹಣದಲ್ಲಿ ಮಾತ್ರ ಬಡವನಲ್ಲ. ಎಷ್ಟೇ ಆಗಲಿ ನೀನು ನನ್ನ ಮುದ್ದಿನ ತಂಗಿಯಮ್ಮ. ಅಣ್ಣ, ಹಿರಿಯವನಾದ ನೀನೇ ಈ ರೀತಿ ಅಡುತ್ತ ನಿಂತರೆ ಹಿರಿಯವಳಾದ ನನ್ನ ಪಾಡೇನು? ಅಣ್ಣ, ನೀನು ಧೈರ್ಯವಾಗಿರಬೇಕು. ಹಾಗಿದ್ದರೆ ನಾನು ಕೂಡ ಧೈರ್ಯವಾಗಿರುತ್ತೇನೆ. ಶಾಂತಿಯಿಂದ ಇರಣ್ಣ. ಧೈರ್ಯ ಶಾಂತಿ ಎಲ್ಲಿಂದ ಬರಬೇಕಮ್ಮ ಈ ಧೈರ್ಯ ಶಾಂತಿ? ಎಲ್ಲವೂ ಕಳೆದುಕೊಂಡು ಹೋಗಿ ಎಲ್ಲಿಂದ ಬರಬೇಕು ಶಾಂತಿ? ಸತ್ಯಕ್ಕಾಗಿ ಹೋರಾಡದ ಸತ್ಯ ಹರಿಶ್ಚಂದ್ರನು ಸ್ಮಶಾನಕ್ಕಾಗ ನ್ಯಾಯಕ್ಕಾಗಿ ಹೋರಾಡಿದ ಹರಿಶ್ಚಂದ್ರ. ಏನು ಹೇಳಲ್ಲಮ್ಮ? ಅಣ್ಣ, 12 ವರ್ಷ ವನವಾಸ ಬೇಡ, ಆ ಪಾಂಡವರಿಗೆ ಜಯ ಸಿಗಲಿಲ್ಲದೆ, ಅದರಂತೆ ನಮಗೂ ಜಯ ಸಿಗುವವರೆಗೂ ಕಾಯಬೇಕಣ್ಣ. ನೀನು ಹೇಳುವುದು ಸರಿ. ನ್ಯಾಯಕ್ಕಾಗಿ ಹೋರಾಡುವುದಕ್ಕೆ 12 ವರ್ಷ ವನವಾಸ ಅನುಭವಿಸಿದೆ. ಸತ್ಯಕ್ಕಾಗಿ ಹೋರಾಡ ಸತ್ಯ ಹರಿಶ್ಚಂದ್ರನು ಸ್ಮಶಾನಕ್ಕಾದ ಅಂದಾಗ ನಮಗೆ ನೀತಿ ಕೊಂದರು ಕೊಡುವ ಶಿಕ್ಷೆ ಇದೆಯೇನಮ್ಮ? ಅಣ್ಣ, ಆವೇಶಕ್ಕೆ ಬದಲಾಗಿ ನೀನು ನಿನ್ನ ಮನಸ್ಸಿಗೆ ನೋವನ್ನು ಉಂಟು ಮಾಡಿಕೊಳ್ಳಬೇಡ ಅಣ್ಣ. ಬೆಳಿಗ್ಗೆಯಿಂದ ಊಟ ಮಾಡಿಲ್ಲ, ಬಾರಣ್ಣ ಊಟ ಮಾಡೋಣ. ಹೊಟ್ಟೆ ಶಿವಾದಾಗ ಆವೇಶ ಜಾಸ್ತಿ ಅಂತೇಳಿ ನನ್ನ ತಾಯಿ ಹೇಳಿದ ಮಾತು ನೆನಪಿನ ತಂಗಿ. ಹೋಗಲಿ ಬಿಡಿ ತಂಗಿ, ಅದು ಹೇಗೆ ಆಗಲಿ ಎಂದು ನಮಗೆ ತಾಯಿ ಹೇಳಿದ ಮಾತು ನೆನಪಿರುತ್ತೆ. ನಮಗೆ ನಿನಗೆ ಇಷ್ಟವಾದ ರಾಗಿ ಗಂಜಿಯನ್ನು ಮಾಡಿ ಕುಡಿಯುತ್ತೀಯಮ್ಮ, ತೃಪ್ತಿಯಿಂದ ಕುಡಿಯೋಣ. ಆಗಲಿ ಅಣ್ಣ, ನಿನಗೋಸ್ಕರ ನಾನು ರಾಗಿ ಗಂಜಿ ಕಾಯಿಸಿ ಕೊಡುತ್ತೇನೆ. ಬಾರಣ್ಣ ಹೋಗೋಣ.
ತಂದ ಶುಭ ದಿನವೇ ಬಂದಿತ್ತು ಎಲ್ಲರಿಗೂ ಬಂದ ಹೊರಬಂದು ನೀರಾಗಿ ಸಾಕ್ಷಿ ಹೇಳಿತ್ತು ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು ಗಂಡಿಗೆ ಗೌರವದ ಸರಿಯೇರಿತು ಬೀಸುವ ಬಿರುಗಾಳಿಗೆ ಸೋಲಿನ ತುಂತುರಂತೆ ಭೂಮಾತೆ ನೋಡುಗರ ಕಣ್ಣಿಗೆ ಅದೆಷ್ಟು ತಂಪನ್ನು ಕೊಡುತ್ತಿರುವ ಭೂಮಾತೆ ನೋಡುಗರನ್ನು ಕೈ ಬೀಸಿ ಕರೆಯುತ್ತಿದ್ದಾಳೆ. ಇಂಥ ಪ್ರಕೃತಿ ಮಾತೆಯಲ್ಲಿ ತುಂಬಿಗಳ ಜೇಕಾರ, ಹರಿಯುವ ನೀರಿನ ತೊದಲ ನುಡಿ, ಹುಲ್ಲಿನ ಹಾಸಿಗೆಯ ಮೇಲೆ ಬಿಗಿದಪ್ಪಿಕೊಂಡಿರುವ ಮಂಜಿನ ಹನಿಗಳು, ಇದನ್ನೆಲ್ಲ ನೋಡುತ್ತಿದ್ದರೆ ಈ ಪ್ರಕೃತಿಯ ಮಾತೆಯ ಮುಂದೆ ಅನುಮಾನಕ್ಕೆ ಅನಿಸುತ್ತದೆ. ಇಂತಹ ಸುಂದರ ರಮಣೀಯ ಬೃಂದಾವನದಲ್ಲಿ ಪ್ರೇಯಸಿ ಜೊತೆಗಿದ್ದರೆ ನಾನೆಷ್ಟು ಪುಣ್ಯವಂತನಾಗಿರುತ್ತಿದ್ದೆ. ಹಾಯ್, ಹಲೋ ಜಯಂತ್. ನೀ ಪ್ರಕೃತಿಯ ಮಡಿಲಲ್ಲಿ ತನ್ನನ್ನು ತಾನೇ ಮರೆತು
ಯಾವುದೋ ಲೋಕದಲ್ಲಿ ತೇಲಾಡುತ್ತಿದೆಯಲ್ಲಪ್ಪ, ಏನದು ಸಮಾಚಾರ? ಈ ಮಾತೆಯ ಸೊಬಗನ್ನು ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಬೇಕೆನ್ನಿಸುವ ಈ ಸೊಬಗನ್ನು ನೋಡುತ್ತಾ ಹಾಗೇ ನಿಂತೆ. ಇಲ್ಲಿ ನೋಡು, ಇಲ್ಲಿ ನೋಡು, ಅಡಲು ನಿಂತು ಲತೆಗೆ ಸಾಲುಗಟ್ಟಿ ನಿಂತಿರುವ ಚಿಟ್ಟೆಗಳು, ಎಡೆಬಿಡದೆ ಸುರಿಯುತ್ತಿರುವ ಸೋನೆ ಮಳೆಯನ್ನು ಲೆಕ್ಕಿಸದೆ ಬಿಚ್ಚಿ ನರ್ತನ ಮಾಡುತ್ತಿರುವ ನವಿಲುಗಳು. ಇಂಥ ರಮಣೀಯ ಬೃಂದಾವನದಲ್ಲಿ ಕನಸು ಕಾಣುತ್ತಿರುವಾಗ ನೀನು ಬಂದೆ. ಹೌದು, ಇಂಥ ರಮಣೀಯ ಬೃಂದಾವನದಲ್ಲಿ ಕನಸು ಕಾಣುತ್ತಿರುವಾಗ ನೀನು ಬಂದೆ. ಇಂಥ ರಮಣೀಯ ಬೃಂದಾವನದಲ್ಲಿ ಇಬ್ಬರು ಸ್ನೇಹಿತರು ಸೇರಿರುವುದು ಪುಣ್ಯವಲ್ಲವೇ? ಹೌದು ಜಯನ್, ಹೌದು ಜಯನ್. ಈ ಪುಣ್ಯ ಭೂಮಿಯಲ್ಲಿ ಬುದ್ಧ ಬಸವ ಜನಿಸಿ ಲೋಕಕ್ಕೆ ಮರವಾಣಿಯನ್ನು ಸಾರಿದರು. ಅವರು ಸಾರಿ ಹೋದ ಆದರ್ಶಗಳು ನಮಗೆ ಮನ್ಮೋದಿಗಳಾದವು. ಜಯಂತ್, ನನ್ನ ಮನಸ್ಸು ಇತ್ತೀಚೆಗೆ ಯಾಕೋ ಕಾಲೇಜಿನ ಕಡೆ ಬರುತ್ತಿಲ್ಲ. ನನ್ನಲ್ಲಿ ನನಗೆ ತಿಳಿಯಲಾರದಂತೆ ನನ್ನ ಆಸೆಗಳು ಹದ್ದು ಮೀರಿ ಹಕ್ಕಿಗಳಂತೆ ಹಾರಾಡುತ್ತಿದೆ. ಮನಸ್ಸಿನಲ್ಲಿ ಇಲ್ಲ ಸಲ್ಲದ ಆಸೆಗಳಿಗೆ ಎಡೆ ಮಾಡಿಕೊಡುತ್ತಿದೆ. ಚಿರಣ್, ನಾನೇನು ಮಾಡಲಿ, ನೀನೇ ಹೇಳು. ಜಯನ್, ಮನುಷ್ಯ ಕನಸು ಕಾಣುವುದು ಸಹಜ. ಹಾಗಂತ ಕಾಲೇಜಿಗೆ ಕೈಕೊಡೋದು ತಪ್ಪಲ್ಲವೇನ? ಎತ್ತವರು ನೂರಾರು ಆಸೆಗಳನ್ನಿಟ್ಟುಕೊಂಡು ನಮ್ಮನ್ನು ಕಾಲೇಜಿಗೆ ಕಳಿಸುತ್ತಾರೆ. ಅವರ ಕಂಡ ಕನಸಿಗೆ ನಾವು ಶ್ರಮ ಹಾಕಿದಾಗಲೇ ಅವರ ಆಸೆಗೊಂದು ಬೆಲೆ. ನಾವು ಮನಸ್ಸಿನ ತಾಳಕ್ಕೆ ಕುಳಿತು ಜೀವನ ಹಾಳು ಮಾಡಿಕೊಳ್ಳೋದು ಬೇಡದೆ. ನಮ್ಮಂತ ಅಧಿಕಾರದ ಯುವಕರಿಗಲ್ಲ ಈ ಪ್ರೀತಿ ಪ್ರೇಮ ಎನ್ನುವುದು ಹುಚ್ಚು ಕಲ್ಪನೆ. ಚೆನ್ನಾಗಿ ಆಲೋಚನೆ ಮಾಡುತ್ತೆ. ಚಿರಣ್, ನೀನು ಹೇಳುವುದೆಲ್ಲ ಸರಿಯಾಗಿದೆ. ಆದರೆ ನನ್ನ ಮನದಾಳದಲ್ಲಿ ಮೂಡಿರುವ ಅವಳ ಪ್ರತಿಬಿಂಬ ಪ್ರತಿಕ್ಷಣವು ನನ್ನನ್ನು ಕಾಡುತ್ತಿರುವಾಗ ಅವಳನ್ನು ಅರೆಕ್ಷಣವೂ ಮರೆಯಲಾಗುತ್ತಿಲ್ಲ. ಎತ್ತವರು ಮಕ್ಕಳ ಬಗ್ಗೆ ಕನಸು ಕಾಣುವುದು ತಪ್ಪಲ್ಲ. ಆದರೆ ಹಗಲು ರಾತ್ರಿ ನನ್ನ ಕಣ್ಣ ರೆಪ್ಪೆಯಲ್ಲೇ ಮುಚ್ಚಿಕೊಂಡು ನನ್ನ ಕನಸಿನಲ್ಲೇ ಕಾಡುತ್ತಿರುವಾಗ, ಎತ್ತವರ ಆಸೆಗಿಂತಲೂ ಮಿಗಿಲಾಗಿರುವಾಗ, ನನ್ನನ್ನು ಕೆಣಕುತ್ತಿರುವಾಗ ನಾನು ಏನು ಮಾಡಲಿ, ನೀನೇ ಹೇಳುತ್ತೆ. ಜಯನ್, ನಾನು ನಿನ್ನ ಪ್ರಾಣ ಸ್ನೇಹಿತ ಅಂದ ಮೇಲೆ ನಿನ್ನನ್ನು ಹಗಲು ರಾತ್ರಿ ಕಾಡಿಸುತ್ತಿರುವ ಆ ನಿನ್ನ ಕನಸಿನ ರಾಣಿ ಯಾರೆಂದು ಹೇಳು. ಸಮಾಧಾನ ಮಾಡ್ಕೊಚ್ಚಿದ. ಕನಸಿನಲ್ಲಿ ಹುಟ್ಟಿದ ಪ್ರೀತಿ ಬೆನ್ನಿನಲ್ಲಿ ಕಾಣಿಸುತ್ತದಂತೆ. ಅಂದು ಹೃದಯಕ್ಕೆ ಸಿಕ್ಕಿ ಕಣ್ಣನ್ನು ತೆರೆಸಿ ನನ್ನ ರಕ್ತದ ಕಣಕಣದಲ್ಲೂ ಹರಿದಾಡುವಂತೆ ಮಾಡಿದವಳು ಅವಳು. ಅವಳಿಗಾಗಿ ನನ್ನ ಹೃದಯದಲ್ಲಿ ಭವ್ಯವಾದ ಅರಮನೆಯನ್ನು ಕಟ್ಟಿ ಆ ಅರಮನೆಯಲ್ಲಿ ರಾಣಿಯನ್ನಾಗಿ ಮಾಡಿಕೊಂಡು ಪ್ರೇಮ ದೇವತೆಯನ್ನಾಗಿ ಮಾಡಿಕೊಂಡು ಅವಳಿಗಾಗಿ ಈ ದೇಹ ಈ ಜೀವ ಮುಡಿಪಾಗಿಡುವೆ. ಮುಂದೆ ಸಪ್ತಪದಿ ತುಳಿಯುವಾಗ ಬಂಧುಗಳಾಗಿ ಬಂದು ಸೂರ್ಯ ಚಂದ್ರರಂತೆ ಕಾವಲಿದ್ದು ಆ ನಕ್ಷತ್ರಗಳೇ ಅಕ್ಷತೆಯಾಗಿ ನನ್ನ ತಲೆಯ ಮೇಲೆ ಸುರಿಯಲಿ ಎಂದು ಕನಸು ಹೊತ್ತು ನಿಂತಿರುವ ಪ್ರೇಮಿಕನು ನಾನು. ಹೋಗಲಿ ಬಿಡು, ಅವಳು ಯಾರಾದರೇನಂತೆ. ಅಷ್ಟೊಂದು ಕನಸು ಕಾಣುತ್ತಿರುವೆಯಲ್ಲ, ದೈವ ದುರಂತದಿಂದ ಬಿರುಗಾಳಿಗೆ ಸಿಕ್ಕ ಜ್ಯೋತಿಯಂತೆ ಹಾರಿ ಹೋದರೆ ನೀನು ಏನು ಮಾಡುವೆ? ಜಯಂತ್, ನೀ ತಿಳಿದಂತೆ ನಮ್ಮ ಪ್ರೀತಿ ಎಂದಿಗೂ ಬಿರುಗಾಳಿಗೆ ಹಾರದು. ಅದು ಜೀವನ ಪೂರ್ತಿ ಹಾರದ ಜ್ಯೋತಿ. ಚಿರಣ್, ಈಗ ತಿಳಿದು ಬಿಡು ನಿನ್ನ ಕನಸಿನ ರಾಣಿ ಯಾರೆಂದು. ಅಷ್ಟೊಂದು ಅರ್ಥ ಮಾಡಿಕೊಳ್ಳದ ಅಮಾಯಕನೆಂದುಕೊಂಡೆಯ ನನ್ನನ್ನ. ನಿನ್ನ ಜೂಲಿಯಟ್ ಯಾರಂತ ಹೇಳಲೇನು? ಹಾಗಾದರೆ ಹೇಳು ನೋಡೋಣ. ಹೇಳಿದರೆ ಏನು ಕೊಡ್ತೀಯ? ಹೇಳಿದರೆ ಈ ದಿನ ನಿನಗೆ ಪಾರ್ಟಿ ಕೊಡಿಸ್ತೇನೆ. ನಿನ್ನ ಕಾಲೇಜ್ ಮೆಂಟ್ ಪುಷ್ಪತನೆ ನಿನ್ನ ಹೃದಯದ ದೇವತೆ. ಸಾರಿ ಚಿರಣ್, ಅವಳಲ್ಲ, ಅವಳು ನನ್ನ ಹೃದಯದಲ್ಲೇ ಇದ್ದಾಳೆ. ಹೋಗಲಿ ಬಿಡು, ಅವಳು ಯಾರಾದರೇನಂತೆ. ನಾನು ಸೋತೆ ಅಂದರೂ ನೀನು ಪಾರ್ಟಿ ಕೊಡಿಸುತ್ತಾನೆ. ಚಿರಣ್, ಬಹಳ ದಿನಗಳ ನಂತರ ಸಿಕ್ಕಿರುವ ಸ್ನೇಹಿತ ನೀನು. ನಿನಗೆ ಪಾರ್ಟಿ ಕೊಡದೆ ಹಾಗೆ ಕಳಿಸುವೇನು? ಬಾರು, ಪಾರ್ಟಿ ಕೊಡ್ತೀನಿ ನೀನು. ನಮಸ್ತೆ.
ಚಿರಕಾಲ ಇರಲಿ ಚಿರಕಾಲ ಇರಲಿ ಪ್ರೇಮ ಚಿರಕಾಲ ಇರಲಿ ಹಾಡು ಚಿರಕಾಲ ಇರಲಿ ಪ್ರೇಮ ನಮಸ್ತೆ ಕರುನಾಡಿಗೆ ಸ್ನೇಹ ಪ್ರೀತಿಗೆ ಪ್ರೀತಿ ಸ್ನೇಹ